ಬಲಿಯಾಗಬೇಕಾಗುತ್ತದೆ ಲಕ್ಷ್ಮಿ. ನೋಡು, ನನ್ನನ್ನು ಬಲಾತ್ಕರಿಸಲು ಈ ಜನ್ಮ ಅಲ್ಲ, ಏಳೇ ಜನ್ಮದಲ್ಲೂ ಸಾಧ್ಯ ಇಲ್ಲ. ಈ ವಿಚಾರ ಏನಾದ್ರೂ ನನ್ನ ಮಗ ರಾಮನಿಗೆ ಗೊತ್ತಾದ್ರೆ ನಿನ್ನ ರುಂಡನ ಚೆಂಡಾಡಿ ಈ ಭೂಮಿಯಲ್ಲಿ ರಕ್ತದ ಮಡುವಿನಲ್ಲಿ ಮಲಗಿಸ್ತಾನು. ಅನ್ಯಾಯವಾಗಿ ಪ್ರಾಣ ಕಳ್ಕೋಬೇಡ, ದಾರಿ ಬಿಡು, ಬಿಡು ಸರಿ. ಲಕ್ಷ್ಮಿ, ಆ ಪ್ರಾಣದ ಭೀತಿ ಆ ಮೂರ್ಖಣ್ಣಿನ ಮುಕ್ಕಣ್ಣಿಗೆ ಇರುವನಲ್ಲ ಈ ರಾಜಾದಿರಾಜ ವರ್ಮ. ಅಂಥದ್ರಲ್ಲಿ ನಿನ್ನ ಮಗನ ರಾಮನ ಭೀತಿ ನನಗೆ ಎಳ್ಳಷ್ಟು ಇಲ್ಲ ಲಕ್ಷ್ಮಿ. ಆ ನಿನ್ನ ರಾಮನ ಭೀತಿ ನನಗೆ ಪುನಃ ಸಮಾನ. ಅಯ್ಯೋ ತಾಯಿ ರಾಜರಾಜೇಶ್ವರಿ, ಎಲ್ಲಿ ಕೂತ್ಕೊಂಡಿದ್ಯಮ್ಮ ಕಣಕ್ ಮುಚ್ಕೊಂಡು? ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಯ ವಸ್ತ್ರಾಪರಣ ಆಗ್ಬೇಕಾದ್ರೆ ನೀನ್ ಬಂದು ರಕ್ಷಣೆ ಮಾಡಿದೆ. ಇಂಥ ದುಶ್ಯಾಸನದಿಂದ ನನ್ನನ್ನ ಕಾಪಾಡು ತಾಯಿ, ನನ್ನನ್ನ ಕಾಪಾಡು. ಕಾಪಾಡು ಲಕ್ಷ್ಮಿ, ಇದು ಕಲಿಯುಗ. ಈ ಕಲಿಯುಗದಾಗ ಮಾನವನು ಕಳೆದುಕೊಂಡು ಪ್ರತಿರತಿಯಾಗಿ ನಟಿಸುವಂತ ಕಾಲ. ಅಂಥದ್ರಲ್ಲಿ ಈ ಕಲಿಯುಗದಲ್ಲಿ ನೀನು ಎಷ್ಟು ಬೇಡಿಕೊಂಡರು ಲಕ್ಷ್ಮಿ, ಆ ನಿನ್ನ ರಾಜರಾಜೇಶ್ವರಿ. ನೋಡು ಲಕ್ಷ್ಮಿ, ನೀನು ಎಷ್ಟೋ ಚೀರಿಕೊಂಡರು, ಎಷ್ಟೋ ಬೇಡಿಕೊಂಡರು, ನಿನ್ನ ಮಾನ ಕಾಪರು ಯಾರಿಲ್ಲ. ನೋಡು, ಸುಮ್ಮನೆ ಬರ್ತೀಯೋ ಇಲ್ಲ ನಾನೇ ಹೊತ್ತುಕೊಂಡು ಹೋಗಿ ಕತ್ತಲೆ ಮಾಡಿ ನನ್ನ ಕಾಮ ದಾಹವನ್ನು ಈಡೇರಿಸಿಕೊಳ್ಳಬೇಕಾಗುತ್ತಿದೆ ಲಕ್ಷ್ಮಿ. ನಿಲ್ಲಿಸಲೇ ರಾಜವರ್ಮ ನಿನ್ನ ಹೇಸಿಕೃತ್ಯೆಯನ್ನು. ಲೇ ಸೌಕರ, ನಿನ್ನ ಜೀವಕ್ಕೆ ಅಂತ್ಯ ಹೇಳಲು ಕಳಿಸಿಕೊಟ್ಟಿದ್ದಾರೆ ದೇವರು. ಮುಟ್ಟಿದರು ನನ್ನ ತಾಯಿಯನ್ನು, ಮುಟ್ಟಿದರೆ ಈ ನಿನ್ನ ಕೆಟ್ಟ ದೇಹವನ್ನು ನೆಟ್ಟಿಸಿರುತ್ತೇನೆ. ಕೆಲಸಕ್ಕೆ ಅಡ್ಡಿ ಬಂದಿರಲಿಲ್ಲ ಮೇಲೆ ಮಗಳೇ, ನಿನ್ನನ್ನು ಇದೇ ಮಣ್ಣಲ್ಲಿ ಊಟಾಕಿ ಬಿಡ್ತೀನಿ. ನಿನ್ನ ವಂಶ ಸರ್ವನಾಶ ಮಾಡಿಬಿಡ್ತೇನೆ. ನೋಡು, ಒಳ್ಳೆ ಮಾತಿನಿಂದ ಹೇಳ್ತೀನಿ, ಇಲ್ಲಿಂದ ಹೊರಟು ಹೋಗಿ ನಿನ್ನ ಜೀವ ಉಳಿಸಿಕೊ. ಇಲ್ಲವಾದರೆ ಗೊತ್ತಲ್ಲ. ಲೇ ರಾಜವರ್ಮ, ನನ್ನ ತಾಯಿ ಅಷ್ಟೇ ಅಲ್ಲಲೇ, ಯಾವುದೇ ಹೆಣ್ಣಾದರೂ ಸರಿ ಪ್ರಾಣದ ಭೀತಿಯನ್ನು ತೊರೆದು ಅತ್ಯಾಚಾರವನ್ನು ಕಂಡು ಶರಣಂತೆ ಓಡಿ ಹೋಗಲು ನಾನೇನು ನಪುಂಸಕನಲ್ಲ. ಲೇ, ನನ್ನ ತಾಯಿಯ ಮೇಲೆ ಕಣ್ಣಿಟ್ಟ ಈ ನಿನ್ನ ದೇಹವನ್ನು ಬಗೆದು ತುಂಡು ತುಂಡಾಗಿ ಕತ್ತರಿಸಿ ಸಾಕಿ ಬಿಡುವೆ. ನೋಡು, ದಯವಿಟ್ಟು ಆ ಕೊಡ್ಲಿನ ಇರಿಸಪ್ಪ. ನಿನ್ನ ಮಾತನ್ನ ನೀನು ಕೇಳ್ತಾನೆ. ಇವನಿಗೆ ಮಾನ ಮರ್ಯಾದೆ ಅನ್ನೋದಿತ್ತು ಅಂದ್ರೆ ಅದನ್ನ ತಿಳ್ಕೊಂಡು ಬಾಳ್ತಾನೆ. ಬಿಟ್ಬಿಡು ಅವನನ್ನ. ಅಮ್ಮ, ಇಂಥ ನೀಚರನ್ನು ಸುಮ್ಮನೆ ಬಿಡಬಾರದು. ಇಂಥ ದುಷ್ಟರು ಈ ಭೂಮಿ ಮೇಲೆ ಬದುಕಬಾರದು. ಬೇಡಪ್ಪ. ಒಂದು ವೇಳೆ ಬದುಕಿ ಉಳಿದರೆ ಪತಿವ್ರತೆಯರ ನಾರಿಯರ ಶೀಲಕ್ಕೆ ಚುಚ್ಚಿರುತ್ತಾರೆ. ಪತಿರತಿ ನಾರಿಯರು ನಾರಿ ನಾರಿ ರಾಮ, ಇಂಥ ಪತಿರತಿ ನಾರಿಯರು ಸತ್ತಯುಗದಲ್ಲಿ ಸತ್ತು ಸ್ವರ್ಗ ಸೇರಿದ್ದಾರಲೇ. ಇದು
ಕಲಿವಿಗ ಈ ಕಲಿವಿಗದಾಗ ನಾರ್ಯರೆಲ್ಲರೂ ನರ್ತನೆ ಮಾಡಿ ನನ್ನ ಕಾಲ